ನಮ್ಮ ಕನಸು ನೆರವೇರಲ್ವಾ? ನಮ್ಮನೆಯಲ್ಲೂ ಮಗು ಶಬ್ದ ಕೇಳಲ್ವಾ? ನೀವು ಗರ್ಭ ಧರಿಸಲು ಸಾಧ್ಯವೇ ಇಲ್ಲ ಎಂದು ವೈದ್ಯರು ಹೇಳಿರಬಹುದು, ವೈದ್ಯರ ರಿಪೋರ್ಟ್ ಇರಬಹುದು. ಆದರೆ ದೇವರ ವಾಕ್ಯವು ಯಾವತ್ತೂ ಬದಲಾಗದು. ಪುತ್ರ ಸಂತಾನವು ಯಹೋವನಿಂದ ಬಂದ ಸ್ವಾಸ್ಯವು, ಗರ್ಭಫಲವು ಆತನ ಬಹುಮಾನವೇ. ಪ್ರೀತಿ ತುಂಬಿದ ಹೃದಯಗಳಿಗೆ ಮಧುರವಾದ ವಂದನೆಗಳು. ಮತ್ತೊಮ್ಮೆ ಈ ಸಿಹಿಯಾದ ಮನೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. ಈ ಲೋಕದಲ್ಲಿ ಗಂಡ ಹೆಂಡತಿಯ ಸಂಬಂಧವು ಅದು ದೇವರಿಂದಲೇ ಉಂಟು ಮಾಡಲ್ಪಟ್ಟದ್ದು. ಕುಟುಂಬವನ್ನು ದೇವರೇ ಏರ್ಪಡಿಸಿ ಆಶೀರ್ವದಿಸಿದರು. ಈ ದಿನದ ಕಾರ್ಯಕ್ರಮದಲ್ಲಿ ಗರ್ಭಫಲದ ಆಶೀರ್ವಾದಕ್ಕೋಸ್ಕರ ಪ್ರಾರ್ಥಿಸಲಿದ್ದೇವೆ. ನಮ್ಮ ಸಮುದಾಯದಲ್ಲಿ ಗರ್ಭಫಲದ ಆಶೀರ್ವಾದವಿಲ್ಲದೆ ಅನೇಕರು ನಿಂದೆಯನ್ನು ಸಹಿಸಿಕೊಂಡು ಬಾಳುತ್ತಿದ್ದಾರೆ. ಅವರಿಂದ ಯಾವುದೇ ಒಂದು ಶುಭ ಕಾರ್ಯಕ್ಕೋ ಒಳ್ಳೆಯ ವಿಷಯಕ್ಕೋ ಹೋಗಲಾಗದೆ ನಿಂದೆಯಿಂದಲೂ ಅವಮಾನದಿಂದಲೂ ಕುಗ್ಗಿ ಬಳಲಿ ಹೋಗಿ ಹೀನಾಯವಾಗಿ ಜೀವಿಸುವ ಅವಸ್ಥೆ ನಮ್ಮ ದೇಶದಲ್ಲಿದೆ. ನಮ್ಮ ದೇವರಾದ ಕರ್ತನು ಬಂಜೆಯನ್ನು ಮಕ್ಕಳುಳ್ಳವಳಾಗಿ ಮಾಡಿ ಸಂತೋಷಪಡಿಸುವ ಕರ್ತನು. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರೋ ಒಬ್ಬರು ಬಾಧಿಸಲ್ಪಟ್ಟಿರಬಹುದು. ಯಾಕೆ, ಇದನ್ನು ನೋಡುವಂತ ನೀವು ಕೂಡ ಇದೇ ಪರಿಸ್ಥಿತಿಯಲ್ಲಿರಬಹುದು. ನಾವು ಇಂದು ಆಸಕ್ತಿಯಿಂದ ಪ್ರಾರ್ಥಿಸಲಿದ್ದೇವೆ. ದೇವರು ನಿಶ್ಚಯವಾಗಿ ನಿಮಗೂ ಕೂಡ ಒಂದು ಆಶೀರ್ವಾದವನ್ನು ಕೊಟ್ಟು ನಿಮ್ಮ ಕೊರತೆಗಳನ್ನು ಪರಿಪೂರ್ಣಗೊಳಿಸಲಿದ್ದಾರೆ. ಅದಕ್ಕೂ ಮುಂಚೆ ನಾವು ನೋಡಲಿರುವುದು ಜ್ಯೋತಿಯ ಕರ್ನಾಟಕ, ನೋಡೋಣವಾ? ಯಾಕೆ ಅಳ್ತಿದ್ಯಾ? ಏನಾಯ್ತು? ಏನ್ ಸಮಸ್ಯೆ? ಈ ತರ ಏನು ಹೇಳದಲೆ ಅಳ್ತಾ ಇದ್ರೆ ಏನು? ಯಾಕೆ ಅಳ್ತಾ ಇದೀಯ? ಇವತ್ತು ಪಕ್ಕದ ಮನೆ ಲಕ್ಷ್ಮಿ ಅಕ್ಕ ಮಗಳಿಗೆ ನಾಮಕರಣ ರೀ. ನಾನು ಅಲ್ಗೆ ಹೋಗಿದ್ದೆ. ಎಲ್ರು ಗಂಧ ಹಚ್ಚುವಾಗ ನಾನು ಹಚ್ಚಕ್ ಹೋದೆ. ಏಯ್, ಗಂಧ ಕೆಳಗಡೆ ಇಡು. ಒಂದು ಮಗು ಹೇರೋದಕ್ಕೆ ಯೋಗ್ಯತೆ ಇಲ್ಲ. ನಿನ್ ರಾಶಿ ನನ್ ಮಗುನ ಬಾಧಿಸ್ಬೇಕಾ? ನೀನ್ ಯಾಕಮ್ಮ ಅಲ್ಲಿ ಹೋಗಿದ್ದ? ಲಕ್ಷ್ಮಿ ಅಕ್ಕ ಮಗಳೇ ನನ್ನ ಬಲಂತ ಕರೆದ್ಲು. ಸರಿಮ್ಮ, ಚಿಂತೆ ಮಾಡ್ಬೇಡ, ಅಳ್ಬೇಡಮ್ಮ. ಅಲ್ತಿ ಅವಳು ಹೇಳಿದ್ರೆ ನಿನ್ ಹಾಗೆ ಆಗ್ಬಿಡುತ್ತಾ? ಇಲ್ಲ ರೀ, ಈ ತಿಂಗಳು ನಾನು ಮನೆಗೆ ದೂರ ಆಗ್ಬಿಟ್ಟೆ. ನಮ್ಮ ಕನಸು ನೆರವೇರಲ್ವಾ? ನಮ್ಮನೆಯಲ್ಲೂ ಮಗು ಶಬ್ದ ಕೇಳಲ್ವಾ? ಹೌದೌದು, ನಾವ್ ಹೇಳಿದ್ರೆ ಕೇಳಲೇಬೇಕು, ಸುಮ್ನೆ ಬಿಟ್ಬಿಡ್ತೀವ? ಮಾಲತಿ, ಹೇಗಿದ್ದೀಯಮ್ಮ? ಚೆನ್ನಾಗಿದ್ದೀನಿ. ಹೇಗಿದ್ಯಾ ಅಂದ್ರೆ ಏನಾದ್ರೂ ವಿಶೇಷನ ಅಂತ ಕೇಳ್ದೆ.
ಹೌದು, ಏನಾದ್ರೂ ವಿಶೇಷ ಇದ್ಬಿಟ್ರೆ ಅಷ್ಟೇ. ಹಣ ಇದ್ರೆ ಮಾತ್ರ ಅದು ಕಬ್ಬಿಣದ ಖಜಾನೆ, ಹಣ ಇಲ್ಲದೆ ಹೋದ್ರೆ ಕಬ್ಬಿಣದ ಪೆಟ್ಟಿಗೆ ಅಷ್ಟೇ. ಅಕ್ಕ, ಬೇರೆ ಯಾವ್ದಾದ್ರು ಹುಡುಗಿ ನೋಡಿ, ನಮ್ಮ ಹುಡುಗನ ಮದ್ವೆ ಮಾಡಿದ್ರೆ ಹೆಂಗೆ? ನಾನು ಅದಕ್ಕೋಸ್ಕರನೇ ಪ್ರಯತ್ನ ಮಾಡ್ತಾ ಇದ್ದೀನಿ, ಬೇಗನೆ ಮಾಡಿ ಮುಗಿಸ್ತೀನಿ. ಅಮ್ಮ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ಬಿಟ್ರೆ ಇನ್ನೇನು, ಇನ್ನೇನು, ಒಳಗಡೆನೆ ಬಂದ್ಬಿಟ್ರಲ್ಲ, ಕುತ್ಕೊಳ್ಳಿ. ಬೇಡ ಅಂತಂದ್ರೆ ಏನು ಸುಮ್ಮನೆ ಹೋಗ್ಬಿಡ್ತಾರೇನು? ಸುಮ್ಮನೆ ಕುತ್ಕೊಂಡಿರಕ ಬಂದ್ರಿ, ಏನು ವಿಷಯ? ಏನಿಲ್ಲಮ್ಮ, ಮಗಳು ನಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೌದು, ಅವಳಿಗೇನು ಬಯಕೆ ಸ್ಟಾರ್ಟ್ ಆಗಿದೆಯಾ? ಬಂದು ನೋಡ್ಕೊಂಡು ಹೋಗೋಕ್ಕೆ. ಚೆನ್ನಾಗಿದ್ದೀರಾ ಅಪ್ಪ? ಚೆನ್ನಾಗಿದ್ದೀನಮ್ಮ. ಮದುವೆ ಆಗಿ ಒಂದು ವರ್ಷ ಆಯ್ತು, ಮಡ್ಲಲ್ಲಿ ಏನು ಕಾಣ್ತಿಲ್ಲ. ಸಂತೆಯಲ್ಲಿ ಮಾರಕ್ಕಾಗದೆ ಇರೋದನ್ನ ತಂದು ನಮ್ಮ ತಲೆ ಕಟ್ಬಿಟ್ರಿ. ನಮ್ಮನ್ನ ನೋಡಿದ್ರೆ ಬಕ್ರಗಳನ್ನಿಸ್ತಿದ್ಯಾ? ಅಮ್ಮ, ವಯಸ್ಸಲ್ಲಿ ನೀವು ದೊಡ್ಡವರು, ನೀವು ಈ ಥರ ಮಾತಾಡ್ಬೋದಾ? ತಡ ತಾನೇ ಮಾ ಆಗಿದೆ, ಮಕ್ಕಳು ಬಗ್ಗೆ ಇಲ್ಲ ಅಂತ ಏನಿಲ್ವಲ್ಲ. ಯಾವಾಗ ದೇವರು ಹೊಟ್ಟೆಯಲ್ಲಿ ಒಂದು ಹುಳ ಉಪ್ಪಟೆ ಕೊಡ್ತಾರೋ ಗೊತ್ತಿಲ್ಲ. ನಿಮ್ಮ ವೈಫ್ಗೆ ಗರ್ಭಕೋಶದಲ್ಲಿ ಒಂದು ಸಮಸ್ಯೆ, ಜೊತೆಗೆ ಟ್ಯೂಬರ್ ಬ್ಲಾಕೇಜ್ ಬೇರೆ ಇದೆ. ಅವರಿಂದ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋದಕ್ಕೆ ಸಾಧ್ಯ ಇಲ್ಲ. ಬೇರೆ ಏನಾದರೂ ಮಾರ್ಗ, ಏನಾದರೂ ಟ್ರೀಟ್ಮೆಂಟ್ ಇದೆಯಾ? ಅಣ್ಣ, ಮಾಲ್ತಿ ನನ್ನ ಹತ್ರ ಆಸೆ ಪಟ್ಟು ಕೇಳಿದ್ದು ಒಂದು ಮಗುನ್ ಮಾತ್ರ. ಕೇಳೋದಕ್ಕೇ ತುಂಬಾ ಕಷ್ಟ ಅನ್ಸುತ್ತೆ. ಆಫೀಸ್ಗೂ ಹೋಗಕ್ಕಾಗ್ತಾ ಇಲ್ಲ, ಮನೆಯೊಳಗಡೆನೂ ಇರೋಕ್ಕಾಗ್ತಾ ಇಲ್ಲ, ಏನ್ ಮಾಡೋದಂತಾನೆ ಗೊತ್ತಿಲ್ಲ ಅಣ್ಣ. ಮಾಲ್ತಿ, ನಾಳೆ ರಮೇಶ್ ಮದ್ವೆ ಇದೆ, ನೀನು ನನ್ನ ಜೊತೆ ಬಾಮ. ಯಾವ್ದಕ್ರಿ? ಅಲ್ಲಿ ಬಂದು ನಾನು ಅವಮಾನ ಪಡ್ಲ? ನಾನು ಹೋಗೋ ಜಾಬೇ ರಿಸೈನ್ ಮಾಡೋಣ ಅನ್ಕೊಂಡಿದ್ದೀನಿ, ನನಗೆ ಅಷ್ಟು ಅವಮಾನ ರೀ ಆಫೀಸಲ್ಲಿ. ನೀವು ನೋಡಿದ್ರೆ ನನ್ನ ಮದುವೆ ಮನೆಗೆ ಕರಿತಾ ಇದ್ದೀರಾ? ಏನಂದ್ರೆ ಅಲ್ಲಿ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ ರೀ, ಪ್ಲೀಸ್ ನಾನು ಬರಲ್ಲ ರೀ. ಏನಂದ್ರೆ ನಾವು ಸಪ್ರೇಟಾಗಿ ಹೋಗ್ಬಿಡೋಣ ರೀ. ಯಾಕಮ್ಮ? ಮನೆಯೊಳಗೆ ನನಗೆ ಇರೋಕ್ಕಾಗಲ್ಲ ರೀ, ಅತ್ತೆ ಮಾತಾಡೋದು ಸಹಿಸೋಕ್ಕಾಗ್ತಿಲ್ಲ. ಒಂದು ನನ್ನ ಸಪ್ರೇಟಾಗಿ ಕರ್ಕೊಂಡು ಕುಟುಂಬ ನಡೆಸಿ, ಇಲ್ಲ ಅಂದರೆ ನನಗೆ ಕೊಳ್ಳಿಗೆ ಬಿಟ್ಟು ಕುಟುಂಬ ನಡೆಸ್ರಿ. ಯಾಕೆ ಈ ಥರ ಎಲ್ಲ ಮಾತಾಡ್ತೀಯಾ? ಒಂದು ವಾರ ತಡ್ಕೊ, ನಾನು ಬೇರೆ ಮನೆ ನೋಡ್ತೀನಿ. ಮಾಲ್ತಿ, ನಾನು ಬೇರೆ ಮನೆ ನೋಡಿದ್ದೀನಿ, ಇಷ್ಟ ಆಯ್ತಾ? ಆ ಕಡೆ ಕಿಚನ್. ಮಾವ, ಮಾಲ್ತಿ ಮಕ್ಕಳಿಲ್ಲ ಅಂತ ಮತ್ತೆ ತುಂಬ ಚಿಂತೆ ಮಾಡ್ತಿದ್ದಾಳೆ. ಹೊರಗಡೆ ಕರೆದ್ರೆ ಅವಳು ಬರ್ತಾ ಇಲ್ಲ ಮಾವ. ನೀವು ಅವಳಿಗೆ ಫೋನ್ ಮಾಡಿ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗಿ. ಸರಿ ಅವಳಿ ಅಂದ್ರ. ಇದಕ್ಕೊಂದು ಪರಿಹಾರ ಯಾರ ಹತ್ರ ಕೇಳೋದು?
ಮಾಲತಿ, ಗರ್ಭಫಲ ಅನ್ನೋದು ಕರ್ತನಿಂದ ಬರುವ ಬಹುಮಾನ. ಮಕ್ಕಳಿಲ್ಲ ಅಂತ ನೀನ್ ಯಾಕೆ ಚಿಂತೆ ಮಾಡ್ತೀಯ? ಯಾವ್ದಕ್ಕೂ ಚಿಂತೆ ಮಾಡದಲ್ಲ ಧೈರ್ಯವಾಗಿರಮ್ಮ. ಅಳ್ಬೇಡಮ್ಮ, ನೀನ್ ಅಳೋದನ್ನ ಈ ಅಪ್ಪನಿಂದ ತಡ್ಕೊಳಕ್ ಆಗಲ್ಲ. ನಾನೇ ಬರ ಕೇಳಿದಮ್ಮ. ಮಾಲತಿ, ಹೇಗಿದೆಯಮ್ಮ? ಮಾಲತಿ, ನೀನು ಓದಿರೋಳು, ಕೆಲ್ಸಕ್ಕೂ ಹೋಗೋಳು. ಆದ್ರೂ ನಾನು ಒಂದು ಹೆಣ್ಣು ತಾನೇ ಅಕ್ಕ. ಹೌದಮ್ಮ, ಆದ್ರೆ ನೀನು ಯೇಸುವನ್ನ ತಿಳಿದ ಹೆಣ್ಣಲ್ವಾ? ಮಾಲತಿ, ಬಂಜಿಯನ್ನು ಕೂಡ ಮಕ್ಕಳು ಉಳ್ಳವಳಾಗಿ ಮಾಡೋ ಕರ್ತನನ್ನ ನೀನು ದೇವರಾಗಿ ಹೊಂದಿದೀಯಮ್ಮ. ನಿನಗ್ ನೋಡು, ಎಷ್ಟು ಒಳ್ಳೆ ಗಂಡನನ್ನ ದೇವ್ರು ಕೊಟ್ಟಿದ್ದಾರೆ. ನಿನ್ನ ಅರ್ಥ ಮಾಡಿಕೊಂಡು ನಿನ್ನನ್ನು ಪ್ರೀತಿಸುವಂತಹ ಗಂಡನ್ನ ನಿನಗೆ ಕೊಟ್ಟಿರೋದ್ರಿಂದ ನೀನು ಕರ್ತನಿಗೆ ವಂದನೆ ಹೇಳಬೇಕಮ್ಮ. ನಿಜನೇ ಅಪ್ಪ, ಸತ್ಯವೇದದಲ್ಲಿ ಅನ್ನಾಳಿಗೆ ಅವ್ರ ಗಂಡ ಸಂತೈಸಿದ್ರು, ಆದರೂ ಅವಳ ಹೃದಯ ಅಂಗೀಕರಿಸಲಿಲ್ಲವಲ್ಲ. ಗಂಡನ ಸಾಂತ್ವನನ ಅವಳು ಹೃದಯ ಸ್ವೀಕರಿಸಲಿಲ್ಲ, ಆದರೆ ಕರ್ತನ ಸಮ್ಮುಖ ಅವಳನ್ನು ಸಂತೈಸ್ತಲ್ಲ, ಇಲ್ಲದನ್ನು ಇರುವ ಹಾಗೆ ಕರೆಯುವಂತ ಕರ್ತನಿಂದ ಸತ್ತು ಹೋಗಿರುವಂತ ನಿನ್ನ ಗರ್ಭಕ್ಕೆ ಖಂಡಿತ ಜೀವ ಕೊಡೋಕ್ ಸಾಧ್ಯ ಅಮ್ಮ. ಕರ್ತನ ಮೇಲೆ ನಂಬಿಕೆಯನ್ನಿಡು, ಪ್ರಾರ್ಥನೆ ಮಾಡು, ಅಪನಂಬಿಕೆ ಮಾತುಗಳನ್ನ ಆಡ್ಬೇಡ. ಯಾವ ಸ್ಥಳದಲ್ಲಿ ನಿನ್ನ ತಲೆ ತಗ್ಗಿಸಿ ನಿಂತೀಯೋ ಅದೇ ಸ್ಥಳದಲ್ಲಿ ಕರ್ತನು ನಿನ್ನನ್ನು ಘನಪಡಿಸ್ತಾನೆ. ಹೌದಮ್ಮ, ನಿನಗೆ ಮಕ್ಕಳಿಲ್ಲ ಅಂತ ಅವಮಾನ ಪಡಿಸಿದವ್ರ ಮುಂದೆ ನಿನಗೊಂದು ಮಗುನ ಕೊಟ್ಟು ನಿಶ್ಚಯವಾಗಿ ಕರ್ತನು ಮೇಲೆತ್ತುತ್ತಾನೆ. ಹೌದಮ್ಮ, ನಿನಗೆ ಮಕ್ಕಳಿಲ್ಲ ಅಂತ ಅವಮಾನ ಪಡಿಸಿದವ್ರ ಮಧ್ಯದಲ್ಲೇ ನಿನಗೊಂದು ಮಗುವನ್ನು ಕೊಟ್ಟು ಖಂಡಿತ ದೇವ್ರು ನಿನ್ನನ್ನು ಮೇಲಕ್ಕೆತ್ತುತ್ತಾರೆ. ನೀನು ಹೇಳಿದ ಹನ್ನಾಳು ಅವಳು ಆಲಯಕ್ಕೆ ಹೋಗಿ ಕರ್ತನ ಸಮ್ಮುಖದಲ್ಲಿ ತನ್ನ ಕಣ್ಣೀರನ್ನೆಲ್ಲ ಸುರಿಸಿದಳು, ಆದರೆ ಅದರ ನಂತರ ಅವಳು ದುಃಖಮುಖದಿಂದ ಇರಲೇ ಇಲ್ಲ. ನೀನು ಇನ್ಮೇಲೆ ದುಃಖಮುಖದಿಂದ ಇರಬಾರ್ದು, ಸಂತೋಷದಿಂದ ಹರ್ಷಿಸು. ಬೇಕಾದ್ರೆ ನೀನೇ ನೋಡು, ನಿನ್ನ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನ ಕರ್ತನು ನಿಶ್ಚಯವಾಗಿ ಕೊಡ್ತಾನೆ. ಬಾ ಅಮ್ಮ, ಹೋಗೋಣ. ಸರಿ ಅಕ್ಕ. ತುಂಬಾ ಥ್ಯಾಂಕ್ಸ್ ಅಮ್ಮ. ಇದಕ್ಕೆಲ್ಲ ಯಾಕಯ್ಯ ಥ್ಯಾಂಕ್ಸ್ ಹೇಳ್ಕೊಂಡು? ಮಾಲತಿ, ನಾನು ಹೇಳಿದ್ನೆಲ್ಲ ಚೆನ್ನಾಗಿ ನೆನಪಲ್ಲಿಟ್ಕೋ. ಮತ್ತೇನಂತ ಹುಡುಗಿನ ಕರ್ಸಿ. ತಡೀರಿ, ಸಮಾಧಾನ ಸಮಾಧಾನ, ಏನ್ ಅವಸರ? ಹುಡುಗ ಎಲ್ಲಿ ಕೆಲಸ ಮಾಡ್ತಾ ಇದಾರ? ಬ್ರೋಕರ್ ನಿಮ್ಮ ಹತ್ರ ಏನು ಹೇಳಿಲ್ವಾ? ಇಲ್ವಲ್ಲ, ನಮ್ಮ ಹತ್ರ ಏನು ಹೇಳಿಲ್ವಲ್ಲ. ಹುಡುಗ ಕೆಲಸ ಹುಡುಕ್ತಾ ಇದ್ದಾನೆ, ಬೇಗ ಒಳ್ಳೆ ಕೆಲಸ ಸಿಕ್ಬಿಡುತ್ತೆ. ಹೋ ಹೌದಾ, ತಪ್ಪಾಗಿ ತಿಳ್ಕೊಬೇಡಿ. ಈ ಕಾಲದಲ್ಲಿ ಕೆಲಸದಲ್ಲಿ ಇರೋರ್ಗೇನೆ ಹೆಣ್ಣು ಕೊಡೋದು ಕಷ್ಟ. ನಿಮ್ಮ ಮಗ ಇನ್ನೂ ಕೆಲಸ ಹುಡುಕ್ತಾ ಇದ್ದಾರೆ. ಒನ್ ಟೈಮ್ಗೆ ಒನ್ನ ಹುಡುಕ್ಬೇಕು. ಕೆಲಸ ನೋಡಿಕೊಂಡು ಹುಡುಗಿನ ಹುಡುಕಿದ್ರೆ ಅದು ಸರಿ ಬರಲ್ಲ. ದಯಮಾಡಿ ತಪ್ಪಾಗಿ ತಿಳ್ಕೊಬೇಡಿ, ನೀವು ಹೋಗಿ ಬನ್ನಿ. ಪ್ರಿಯರಾದವರೇ, ಜ್ಯೋತಿ ಅಕ್ಕ ನಾಟಕ ಹೇಗಿತ್ತು? ಮಕ್ಕಳಿಲ್ಲದರಿಂದ ಈ ದಂಪತಿಗಳು ಅನುಭವಿಸಿದ ಕಷ್ಟವನ್ನು ನಾವು ನೋಡಿದೆವು. ನಾವು ನಮ್ಮ ಜೊತೆಯಲ್ಲಿರುವ ಯಾರಾದರೂ ಈ ರೀತಿ ಬಾಧಿಸಲ್ಪಟ್ಟಿದ್ದರೆ ಅವರನ್ನು ಈ ರೀತಿ ದುಃಖಪಡಿಸಬಾರದು. ನಾವು ಹಾಗೆ ಮಾಡಿದರೆ ಅದು ನಮಗೆ ಆಶೀರ್ವಾದವಾಗಿರುವುದಿಲ್ಲ. ಮಕ್ಕಳ ಭಾಗ್ಯ ಇಲ್ಲದವರಿಗಾಗಿ ಪ್ರಾರ್ಥಿಸಬೇಕಾಗಿರುವುದು ನಮ್ಮ ಕರ್ತವ್ಯ. ಈಗ ಸಂದೇಶವನ್ನು ಕೇಳಿ ಜೊತೆಗೆ ಪ್ರಾರ್ಥಿಸೋಣ. ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಯನ್ನು ತಿಳಿಸುತ್ತೇನೆ. ಸಿಹಿಯಾದ ಮನೆ ಕಾರ್ಯಕ್ರಮದ ಮೂಲಕ ನಿಮ್ಮೆಲ್ಲರೊಂದಿಗೆ ದೇವರ ವಾಕ್ಯವನ್ನು ಧ್ಯಾನಿಸುವುದು, ಪ್ರಾರ್ಥಿಸುವಂತೆ ದೇವರು ಕೊಟ್ಟಂಥ ಕೃಪೆಗಾಗಿ ನಾನು ಆತನನ್ನು ಸ್ತುತಿಸುತ್ತೇನೆ, ಸ್ತೋತ್ರ ಮಾಡುತ್ತೇನೆ. ಪ್ರಿಯರಾದವರೇ, ಈ ದಿನದಲ್ಲಿ ಮಕ್ಕಳ ಭಾಗ್ಯವಿಲ್ಲ, ನನ್ನ ಗರ್ಭ ಆಶೀರ್ವದಿಸಲ್ಪಡಲಿಲ್ಲ ಅಂತಹ ಮನಸ್ಥಿತಿಯಿಂದ ಈ ಕಾರ್ಯಕ್ರಮ ನೀವು ನೋಡುತ್ತಿರಬಹುದು. ಈ ಕಾರ್ಯಕ್ರಮವನ್ನು ನೋಡುವಂತೆ ಕೃಪೆ ಮಾಡಿದ ದೇವರು
ನಿಮಗೆ ದೇವರು ಖಂಡಿತವಾಗಿ ಮಕ್ಕಳ ಭಾಗ್ಯವನ್ನು ಕೊಟ್ಟು ಖಂಡಿತವಾಗಿ ನಿಮ್ಮ ಗರ್ಭಫಲವನ್ನು ಆಶೀರ್ವದಿಸುತ್ತಾರೆ. ಕರ್ತನು ಏನೇ ಮಾಡಿದರೂ ಒಂದು ಉದ್ದೇಶದಿಂದ ಮಾಡುವ ದೇವರು. ಈ ಕಾರ್ಯಕ್ರಮವನ್ನು ನೋಡುವಂತೆ ಕೃಪೆ ಮಾಡಿದ ದೇವರು ನಿಮ್ಮನ್ನು ಬರಿದಾಗಿ ಕಳಿಸುವುದಿಲ್ಲ, ನಿಮ್ಮ ಆಶೆಯನ್ನು ಪೂರ್ತಿಗೊಳಿಸುತ್ತಾರೆ, ನಿಮ್ಮ ಬಯಕೆಗಳನ್ನು ಈಡೇರಿಸಿ ನಿಮ್ಮನ್ನು ಸಂತೋಷಪಡಿಸುತ್ತಾರೆ, ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಆದರೆ ಪ್ರಿಯರಾದವರೇ, ಲೋಕದ ದೃಷ್ಟಿ ಹೇಗೆಂದರೆ ಮಕ್ಕಳಿಲ್ಲ, ಗರ್ಭ ಆಶೀರ್ವದಿಸಲ್ಪಡಲಿಲ್ಲ ಎಂದರೆ ಲೋಕದಲ್ಲಿ ಅನೇಕರು ನಿಂದಿಸುತ್ತಾರೆ, ಪರಿಹಾಸ್ಯ ಮಾತುಗಳನ್ನು ಆಡುವರು. ನಿಮಗೆ ಮಕ್ಕಳಿಲ್ಲ ಎಂದು ತಿಳಿದು ಕೂಡ ಕೆಲವರು ಏನು ಕೇಳುತ್ತಾರೆ, ಮಕ್ಕಳಿಲ್ಲವಾ ಎಂದು ಕೇಳುತ್ತಾರೆ. ಕೆಲವರು ನಿಮ್ಮ ಹೃದಯ ಒಡೆದು ಹೋಗುವಂತೆ ಮಾತಾಡುತ್ತಾರೆ. ಹೊರಗಿನವರು ಮಾತ್ರವಲ್ಲ, ಕುಟುಂಬದವರು ಕೂಡ ಆ ರೀತಿ ಮಾತನಾಡುವವರು ಉಂಟು. ಯಾಕೆ ಕೆಲವೊಮ್ಮೆ ನಿಮ್ಮ ಗಂಡ ಕೂಡ ನಿಮ್ಮನ್ನು ಮಕ್ಕಳಿಲ್ಲ ಎಂದು ನಿಮ್ಮ ಹೃದಯವನ್ನು ದುಃಖಪಡಿಸುವಂತಹ ಪರಿಸ್ಥಿತಿ ಕೂಡ ಬರಬಹುದು. ಎತ್ತವರು ಅತ್ತೆ ಮಾವ ಯಾಕೆ ಒಡ ಹುಟ್ಟಿದವರು ನಿಮ್ಮನ್ನು ಅಲ್ಪವಾಗಿ ನೋಡಬಹುದು, ಅಲ್ಪವಾಗಿ ನಡೆಸಬಹುದು. ಮನುಷ್ಯರ ದೃಷ್ಟಿಯಲ್ಲಿ ನಿಂದಿಸಲ್ಪಟ್ಟಿದ್ದೇನೆ, ಅಲ್ಪವಾಗಿ ಎಣಿಸಲ್ಪಟ್ಟಿದ್ದೇನೆ, ನಾನು ಅಲ್ಪದವಳಾಗಿ ಎಣಿಸಲ್ಪಟ್ಟಿದ್ದೇನೆ ಎಂದು ಯೋಚಿಸಬಹುದು. ಆದರೆ ದೇವರ ದೃಷ್ಟಿಯಲ್ಲಿ ನೀವು ಶ್ರೇಷ್ಠರಾದವರು. ಇಂದು ದೇವರು ನಿಮ್ಮನ್ನು ಖಂಡಿತವಾಗಿ ಸಂತೋಷಪಡಿಸಿ, ಕರ್ತನು ಖಂಡಿತವಾಗಿ ನಿಮ್ಮ ಗರ್ಭವನ್ನು ಆಶೀರ್ವದಿಸಿ ನಿಮ್ಮನ್ನು ಘನಪಡಿಸುತ್ತಾರೆ. ಯೆಶಾಯ 52:2 ಈ ರೀತಿ ಹೇಳುತ್ತದೆ, ಧೂಳನ್ನು ಜಾಡಿಸಿಕೋ ಎಂದು. ಈ ಲೋಕದ ಕಷ್ಟಗಳು, ನಿಂದೆ, ಅವಮಾನದ ಮಾತುಗಳೆಲ್ಲ ಧೂಳು ಎಂದು ಜಾಡಿಸಿಬಿಡಿರಿ, ಕರ್ತನು ನೋಡಿಕೊಳ್ಳುತ್ತಾನೆ. ದೇವರ ಹಸ್ತದಲ್ಲಿ ಕೊಡಿರಿ, ದೇವರೇ ನನಗೆ ಈ ರೀತಿ ನಿಂದೆ ಇದೆ, ನನ್ನನ್ನು ಪರಿಹಾಸವಾಗಿ ನೆನೆಸುತ್ತಾರೆ, ಅಲ್ಪವಾಗಿ ನೆನೆಸುತ್ತಾರೆ ಎಂದು ಅವುಗಳನ್ನೆಲ್ಲ ದೇವರ ಹಸ್ತದಲ್ಲಿ ಒಪ್ಪಿಸಿಕೊಟ್ಟು ಮರೆತು ಇದೆಲ್ಲ ಧೂಳು ಎಂದು ಕರ್ತನು ನೋಡಿಕೊಳ್ಳುತ್ತಾನೆ ಎಂದು ನೀವು ಎದ್ದೇಳುವಾಗ ನಿಮ್ಮ ನಾಲಿಗೆ ಹೇಳುತ್ತದೆ, ಕರ್ತನು ನನಗಾಗಿ ಎಲ್ಲವನ್ನು ಮಾಡಿ ಮುಗಿಸಿದನು ಎಂದು ಹೇಳುವಂತೆ ನಿಮ್ಮನ್ನು ಘನಪಡಿಸುತ್ತಾರೆ. ಪ್ರಿಯರಾದವರೇ, ನಿಮಗೆ ಮಾತ್ರವಲ್ಲ, ಸತ್ಯವೇದದಲ್ಲಿ ನೋಡುತ್ತೇವೆ ಹನ್ನಳಿಗೆ ಆ ಪರಿಸ್ಥಿತಿಯೇ ಬಂದಿತು. ಹನ್ನಳನ್ನು ಪೆನ್ನಿನಳು ಚುಚ್ಚಿ ಮಾತನಾಡಿದಳು ಎಂದು ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ. ಹನ್ನಳು ನಿಂದನೆಯ ಮಾತುಗಳನ್ನು ಕೇಳಿರುತ್ತಾಳೆ, ಪೆನ್ನಿನಳ ಮಾತುಗಳು ಹನ್ನಳನ್ನು ದುಃಖಪಡಿಸಿರುತ್ತದೆ. ಹನ್ನಳು ಏನು ಮಾಡಿದಳು ಅದನ್ನು ನೆನೆಸಿಕೊಂಡೇ ಇದ್ದಾಳ, ಈ ರೀತಿ ಹೇಳಿದರಲ್ಲ ಎಂದು ಅವಳು ಎದ್ದಳು. ಆ ಮಾತಿನಿಂದ ಅವಳು ಕುಂದಿ ಹೋಗದಂತೆ ಎದ್ದಳು, ಎದ್ದು ದೇವರ ಸಮ್ಮುಖಕ್ಕೆ ಹೋದರು. ದೇವರ ಸಮ್ಮುಖದಲ್ಲಿ ಕಾದಿದ್ದು ತನ್ನನ್ನು ಒಪ್ಪಿಸಿಕೊಟ್ಟಳು. ದೇವರ ಸಮ್ಮುಖದಲ್ಲಿ ಹೋಗಿ ತನ್ನ ಕಣ್ಣೀರನ್ನೆಲ್ಲ ಸುರಿಸಿ ಪ್ರಾರ್ಥಿಸಿದಳು. ಹೃದಯದಲ್ಲಿದ್ದ ಭಾರವನ್ನೆಲ್ಲ ಕಣ್ಣೀರಿನ ಮೂಲಕ ಸುರಿದು ಪ್ರಾರ್ಥಿಸಿದಳು ಎಂದು ಹೇಳಲಾಗಿದೆ. ಕಣ್ಣೀರಿನಿಂದ ತುಂಬ ಅತ್ತಳು ಎಂದು ಹೇಳಲಾಗಿದೆ. ದೇವರ ವಾಕ್ಯ ಹೇಳುತ್ತದೆ, ಕಣ್ಣೀರಿನಿಂದ ಬಿತ್ತುವವನು ಆಡುತ್ತಾ ಕೊಯ್ಯುವನು. ನಮ್ಮ ಕರ್ತನು ಕಣ್ಣೀರನ್ನು ಒರೆಸುವ ದೇವರು ಸಹ. ಹನ್ನಳು ಏನು ಮಾಡಿದಳೆಂದರೆ ದೇವರ ಸಮ್ಮುಖದಲ್ಲಿ ತನ್ನ ಕಣ್ಣೀರನ್ನು ಸುರಿಸಿದಳು. ತನ್ನ ಹೃದಯದಲ್ಲಿರುವ ಎಲ್ಲ ಭಾರವನ್ನು ದೇವರ ಸಮ್ಮುಖದಲ್ಲಿ ಒಯ್ದಳು. ಇಂದು ಒಂದು ಸಮಯ ನೀವು ಬಾಗಿಲನ್ನು ಮುಚ್ಚಿಕೊಂಡು ಅಳುತ್ತಿರಬಹುದು, ಇಲ್ಲ ಯಾರಾದರೂ ನೋಡುತ್ತಾರೆ ಎಂದು ಬಾತ್ರೂಮ್ ಒಳಗೆ ಹೋಗಿ ಟ್ಯಾಪ್ ತೆರೆದು ಬಿಟ್ಟು ನೀವು ಜೋರಾಗಿ ಅತ್ತಿರಬಹುದು. ಒಂದನ್ನು ತಿಳಿದುಕೊಳ್ಳಿ, ನಿಮ್ಮ ಕಣ್ಣೀರನ್ನು ದೇವರ ಸಮ್ಮುಖದಲ್ಲಿ ಉಯ್ಯಿರಿ. ಹನ್ನಾಳ ಹಾಗೆ ದೇವರ ಸಮ್ಮುಖಕ್ಕೆ ಹೋಗಿ. ಏನೆಲ್ಲ ನಿಮ್ಮ ಮನಸ್ಸಿನಲ್ಲಿ ಹೇಳಬೇಕೆಂದಿರುತ್ತದೋ ಎಲ್ಲವನ್ನು ಒಂದು ತಂದೆಯ ಬಳಿ ಹೇಳುವ ಹಾಗೆ ಹೇಳಿಬಿಡಬೇಕು. ಅಪ್ಪ, ಇದಕ್ಕ ಮೇಲೆ ನನಗೆ ಸಹಿಸಲಾಗುವುದಿಲ್ಲ, ಗಂಡ ಹೇಳುತ್ತಾರೆ, ಅತ್ತೆ ಮಾವ ಹೇಳುತ್ತಾರೆ, ನನ್ನ ಎತ್ತವರು ಹೇಳುತ್ತಾರೆ, ನನ್ನ ಒಡ ಹುಟ್ಟಿದವರು ಹೇಳುತ್ತಾರೆ, ಎಲ್ಲರೂ ಏನೇನು ಹೇಳುತ್ತಾರೆ ಅಪ್ಪ, ನನಗೆ ಸಹಿಸಲು ಬಲ ಇಲ್ಲ, ನನ್ನನ್ನು ಬಲಪಡಿಸಿರಿ, ನನ್ನನ್ನು ಸಂತೈಸಿರಿ, ನನ್ನನ್ನು ಧೈರ್ಯಪಡಿಸಿರಿ, ನನ್ನ ಗರ್ಭವನ್ನು ಆಶೀರ್ವದಿಸಿ ದೇವರೇ, ದೇವರ ಸಮ್ಮುಖದಲ್ಲಿ ನಿಮ್ಮ ಕಣ್ಣೀರನ್ನು ಸುರಿಸಿರಿ. ಅನ್ನಳು ಮಾಡಿದ ಕಾರ್ಯವೂ ಅದೇ, ಕಣ್ಣೀರಿನಿಂದ ದೇವರ ಸಮ್ಮುಖದಲ್ಲಿ ತುಂಬ ಅತ್ತಳು. ಎಷ್ಟು ಅಳಬೇಕೋ ಅಷ್ಟು ಹತ್ತು ದೇವರ ಸಮ್ಮುಖದಲ್ಲಿ ತನ್ನ ಕಣ್ಣೀರನ್ನು ಸುರಿಸಿದಳು. ಅದು ಮಾತ್ರವಲ್ಲ, ದೇವರ ವಾಕ್ಯ ಹೇಳುತ್ತದೆ, ನಿರಂತರವಾಗಿ ಪ್ರಾರ್ಥಿಸಿದಳು. ತನ್ನ ಭಾರ ನೀಗುವವರೆಗೂ ಅನ್ನಳು ದೇವರ ಸಮ್ಮುಖದಲ್ಲಿ ನಿರಂತರವಾಗಿ ಪ್ರಾರ್ಥಿಸಿದಳು. ನೋಡಿರಿ, ದುಃಖ ಬದಲಾಗುವವರಿಗೂ ಪ್ರಾರ್ಥನೆ ನೋಡಿರಿ. ನಂತರ ಅವಳ ಮುಖವು ದುಃಖದಿಂದ ಇರಲಿಲ್ಲ ಎಂದು ದೇವರ ವಾಕ್ಯ ಸುಂದರವಾಗಿ ಹೇಳುತ್ತದೆ. ಇಂದು ನೀವು ದುಃಖದಿಂದ ಇರಬಹುದು, ಇದಕ್ಕ ಮೇಲೆ ಸಹಿಸಲು ಬಲವಿಲ್ಲವೆಂದು. ನನ್ನ ದುಃಖವನ್ನು, ನನ್ನ ವೇದನೆಯನ್ನು ಯಾರು ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಅಂತಹ ಪರಿಸ್ಥಿತಿಯಲ್ಲಿ ಕಾರ್ಯಕ್ರಮ ನೋಡುತ್ತಿರಬಹುದು. ಪ್ರಿಯರೇ, ನಮ್ಮನ್ನು ಅರ್ಥ ಮಾಡಿಕೊಳ್ಳಲು ಒಂದೇ ಒಂದು ದೇವರುಂಟು, ಯೇಸು ದೇವರುಂಟು.
ನಮ್ಮ ಮನಸ್ಥಿತಿಯನ್ನು ನಮ್ಮ ದುಃಖ ವೇದನೆಗಳನ್ನು ಮನುಷ್ಯನು ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ. ಯಾವುದೋ ಒಂದು ಮಾತು ಹೇಳುತ್ತಾರಷ್ಟೇ, ಆ ಮಾತು ನಮ್ಮನ್ನು ಸಂತೈಸುವುದಿಲ್ಲ. ಆದರೆ ದೇವರ ಸಮ್ಮುಖದಲ್ಲಿ ಹೋಗಿ ಅವರು ಸಂತೈಸುತ್ತಾರೆ, ಧೈರ್ಯಪಡಿಸುತ್ತಾರೆ, ಸಂತೋಷಪಡಿಸುತ್ತಾರೆ, ನಿಮ್ಮ ದುಃಖವನ್ನು ದೇವರು ಬದಲಾಯಿಸುತ್ತಾರೆ. ಇಂದು ಒಂದು ತೀರ್ಮಾನಕ್ಕೆ ಬನ್ನಿ. ಅವರು ನನ್ನನ್ನು ಪರ್ಯಾಸ ಮಾಡಿದರು, ಇವರು ನನ್ನನ್ನು ನಿಂದಿಸಿದರು, ಆ ಯೋಚನೆಯನ್ನೆಲ್ಲ ಬಿಟ್ಟು ಅದನ್ನು ಧೂಳೆ ಎಂದು ಜಾಡಿಸಿಬಿಡಿರಿ. ದೇವರ ಸಮ್ಮುಖದಲ್ಲಿ ದೇವರೇ ಈ ಆಶೀರ್ವಾದವನ್ನು ಕೊಡುವವರಿಗೂ ನನ್ನ ಪ್ರಾರ್ಥನೆ ನಿಲ್ಲಿಸುವುದಿಲ್ಲ ಎಂದು ಹೇಳಿರಿ. ಯಾಕೋಬನು ಆ ರೀತಿಯಾಗಿ ಪ್ರಾರ್ಥಿಸಿದನು, ದೇವರೇ ನನ್ನನ್ನು ಆಶೀರ್ವದಿಸಿದ ಹೊರತು ನಿನ್ನನ್ನು ಬಿಡುವುದಿಲ್ಲ ಎಂದು. ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿರಿ, ದೇವರೇ ಈ ಆಶೀರ್ವಾದವನ್ನು ಕೊಡಲು ನಿಮ್ಮಿಂದ ಮಾತ್ರ ಸಾಧ್ಯ. ಯಾಕೆಂದರೆ ವಾಕ್ಯವು ಹೇಳುತ್ತದೆ, ಗರ್ಭಫಲವು ಯಹೋವನ ಬಹುಮಾನವೇ ಎಂದು. ಮಕ್ಕಳು ಅದು ದೇವರಿಂದ ಬರುವ ಬಹುಮಾನ, ಪುತ್ರ ಸಂತಾನವು ಯಹೋವನಿಂದ ಬಂದ ಸ್ವಾಸ್ಯವೆಂದು ದೇವರ ವಾಕ್ಯ ಹೇಳುತ್ತದೆ. ಆಗ ಗರ್ಭವನ್ನು ಆಶೀರ್ವದಿಸುವುದು ಕರ್ತನೇ, ಮಕ್ಕಳ ಭಾಗ್ಯವನ್ನು ಕೊಡುವುದು ಕರ್ತನೇ. ಆ ಒಂದು ದೃಢತೆಯಿಂದ ದೇವರ ಸಮ್ಮುಖದಲ್ಲಿ ಮೊಣಕಾಲಾಕಿ ನಿಮ್ಮ ಕಣ್ಣೀರನ್ನು ಸುರಿಸಿ ಪ್ರಾರ್ಥಿಸಿ, ನಿಮ್ಮ ಅವಮಾನಕ್ಕಿಂತ ಎರಡರಷ್ಟು ಮಾನ ಬರುತ್ತದೆ ಎಂಬ ವಾಕ್ಯದ ಪ್ರಕಾರ ಕರ್ತನು ನಿಮ್ಮ ಅವಮಾನವನ್ನು ಬದಲಾಯಿಸುತ್ತಾರೆ. ಯಾರು ನಿಮ್ಮನ್ನು ಅವಮಾನ ಪಡಿಸಿದರೋ, ಯಾರು ನಿಮ್ಮನ್ನು ಪರಿಹಾಸ ಮಾಡಿದರೋ, ಅವರೇ ಆಶ್ಚರ್ಯ ಪಡುವಂತೆ ಆ ದಿನವೂ ಹೇಳುತ್ತದೆ, ಕರ್ತನು ನಿಮ್ಮೊಂದಿಗಿದ್ದಾರೆಂದು. ನಿನ್ನೊಂದಿಗೆ ದೇವರು ಇದ್ದಾರೆ, ನೀನು ಕರ್ತನ ಮಗು, ಅದಕ್ಕೆ ಆಶೀರ್ವಾದ ಎಂದು ಹೇಳುವ ಹಾಗೆ ಕರ್ತನು ಕೃಪೆ ಕೊಡುವನು. ಅದು ಮಾತ್ರವಲ್ಲ, ದೇವರ ವಾಕ್ಯವು ಹೇಳುತ್ತದೆ, ವಿಶ್ವಾಸದಿಂದ ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನು ಹೊಂದುವಿರಿ ಎಂದು ವಾಕ್ಯವು ಹೇಳುತ್ತದೆ. ಅದು ಮಾತ್ರವಲ್ಲ, ನೀನು ವಿಶ್ವಾಸಿಸಿದರೆ ದೇವರ ಮಹಿಮೆಯನ್ನು ಕಾಣುವೆ ಎಂದು ನಾವು ಈ ರೀತಿ ಹೇಳುತ್ತಲೇ ಹೋಗಬಹುದು. ಒಂದು ವೇಳೆ ಈ ಕಾರ್ಯಕ್ರಮ ನೋಡುತ್ತಿರುವ ನೀವು, ಇಷ್ಟು ವರ್ಷವಾಯಿತಲ್ಲ, ಎಷ್ಟೋ ವರ್ಷವಾಯಿತು, 16 ವರ್ಷ 17 ವರ್ಷ 20 ವರ್ಷ ಆಯಿತೇ, ಇನ್ನು ಮುಂದೆ ಎಲ್ಲಿ ನಮಗೆ ಮಗುವಾಗುತ್ತದೆ ಎಂದು ಯೋಚಿಸಬಹುದು. ಇಲ್ಲ, ವೈದ್ಯರ ರಿಪೋರ್ಟಿನ ಪ್ರಕಾರ ಇನ್ನು ಮುಂದೆ ನಿಮಗೆ ಮಕ್ಕಳಾಗುವುದಿಲ್ಲ ಎಂದು ವೈದ್ಯರು ಹೇಳಿರಬಹುದು. ನಿಮಗೆ ಬಲಹೀನತೆ, ನಿಮ್ಮ ಗಂಡನಿಗೆ ಬಲಹೀನತೆ, ನೀವು ಗರ್ಭ ಧರಿಸಲು ಸಾಧ್ಯವೇ ಇಲ್ಲ ಎಂದು ವೈದ್ಯರು ಹೇಳಿರಬಹುದು, ವೈದ್ಯರ ರಿಪೋರ್ಟ್ ಇರಬಹುದು. ಆದರೆ ದೇವರ ವಾಕ್ಯವು ಯಾವತ್ತೂ ಬದಲಾಗದು. ಪುತ್ರ ಸಂತಾನವು ಯಹೋವನಿಂದ ಬಂದ ಸ್ವಾಸ್ಯವು, ಗರ್ಭಫಲವು ಆತನ ಬಹುಮಾನವೇ. ಆತನು ಖಂಡಿತವಾಗಿ ನಿಮ್ಮನ್ನು ಆಶೀರ್ವದಿಸುತ್ತಾನೆ. ಆ ವಿಶ್ವಾಸವನ್ನು ಬಿಟ್ಟು ಬಿಡಬೇಡಿ. ದೇವರೇ ನಿಮ್ಮಿಂದ ಸಾಧ್ಯ, ನಾನು ಮತ್ತೊಬ್ಬರನ್ನು ನಂಬಲಿಲ್ಲ, ನನ್ನ ಬಲವನ್ನು ನಂಬಲಿಲ್ಲಪ್ಪ, ನಿನ್ನ ಬಲವನ್ನು ನಂಬಿದ್ದೇನಪ್ಪ, ಅನ್ನಾಳನ್ನು ಆಶೀರ್ವದಿಸಿದ ದೇವರು ನನ್ನನ್ನು ಆಶೀರ್ವದಿಸಿ ಎಂದು ವಿಶ್ವಾಸದಿಂದ ಆತನ ಸನ್ನಿಧಿಯಲ್ಲಿ ಕಾದಿರಿ. ನೋಡಿರಿ, ಸೇವೆಯ ಆದಿಯಲ್ಲಿ ಕೂಡ ನೋಡಿರಿ, ಪಾಳೆಯಂಗೋಟೆಯಲ್ಲಿ ಮನಪಡವೀಡೆ ಎಂಬ ಸ್ಥಳವಿದೆ, ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ ಒಂದು ಸಹೋದರಿ ಪ್ರಾರ್ಥಿಸಲು ಬಂದಿದ್ದರು. ಆ ಸಹೋದರಿ ಸಭೆಯಲ್ಲಿ ಉಳ್ಳ ಒಂದು ವಿಶ್ವಾಸಿಯನ್ನು ಕರೆದುಕೊಂಡು ಬಂದಿದ್ದರು. ಆಗ ಸಹೋದರಿ ಕರೆದುಕೊಂಡು ಬಂದಂಥ ಸಹೋದರಿ ಹೇಳಿದರು, ಆ ಸಹೋದರಿ ಕರೆದುಕೊಂಡು ಬಂದಿದ್ದಾರಲ್ಲ, ಅವರ ಹೆಸರು ಶಕುಂತಲಾ, ಶಕುಂತಳಿಗೆ 17 ವರ್ಷಗಳಿಂದ ಮಕ್ಕಳಿಲ್ಲ ಎಂದು ಹೇಳಿದರು. ಆದರೆ ಆ ಶಕುಂತಳ ದೇವರನ್ನು ಅರಿಯದಂಥ ಒಂದು ಕುಟುಂಬದವಳು. ಆಗ ಅವರು ಕಣ್ಣೀರಿಂದ ಹೇಳಿದರು, ಅಮ್ಮ 17 ವರ್ಷವಾಯಿತು, ತುಂಬ ಆಸ್ತಿ ಪಾಸ್ತಿಗಳಿವೆ ಅಮ್ಮ, ನನಗೆ ಮಕ್ಕಳು ಆಗಲಿಲ್ಲ ಎಂಬುದಕ್ಕಾಗಿ ಈಗ 15 ವರ್ಷಗಳಾದ ನಂತರ ನನ್ನ ಗಂಡ ಇನ್ನೊಂದು ಮದುವೆಯನ್ನು ಮಾಡಿಕೊಳ್ಳುತ್ತೇನೆ, ಆದರೆ ನೀನು ಇರು. ಆದರೆ ನಮ್ಮ ಆಸ್ತಿ ವಸ್ತುಗಳಿಗೆಲ್ಲ ಒಂದು ಸಂತಾನವು ಬೇಕೇ ಬೇಕು, ಒಂದು ಮಗ ಒಂದು ಮಗು ಬೇಕು, ಆದ್ದರಿಂದ ಇನ್ನೊಂದು ವಿವಾಹವನ್ನು ಮಾಡಿಕೊಳ್ಳುತ್ತೇನೆ ಎಂದು ನನ್ನನ್ನೇ ಸಮಾಧಾನಪಡಿಸಿ ಇನ್ನೊಂದು ವಿವಾಹಕ್ಕೆ ಸಿದ್ಧರಾಗುತ್ತಿದ್ದಾರೆ. ನನಗೆ ಇದನ್ನು ಸಹಿಸಲೇ ಆಗಲಿಲ್ಲ ಅಮ್ಮ, ಚಿಕಿತ್ಸೆಗಾಗಿ ಎಲ್ಲೆಲ್ಲೋ ಓದೇನಮ್ಮ, ಆ ಕುಟುಂಬವು ಚೆನ್ನಾಗಿ ಆಸ್ತಿ ಉಳ್ಳ ಕುಟುಂಬವು, ಚೆನ್ನಾಗಿರುವ ಕುಟುಂಬವು, ಮೆಡ್ರಾಸು, ಬಾಂಬೆ ಎಲ್ಲ ನನ್ನ ಗಂಡನೇ ಕರೆದುಕೊಂಡು ಹೋದರು, ಎಲ್ಲ ವೈದ್ಯರನ್ನು ನಾವು ನೋಡಿದೆವು, ಆದರೆ ಏನು ಉಪಯೋಗ ಇಲ್ಲ ಅಮ್ಮ. ಈಗ ನಾನು ಜೀವಿಸುವುದಾ ಸಾಯಬೇಕಾ ಎಂಬ ಪರಿಸ್ಥಿತಿಯಲ್ಲಿದ್ದೇನೆ. ಇಂಥ ಪರಿಸ್ಥಿತಿಯಲ್ಲೇ ಆಲಯಕ್ಕೆ ಹೋಗುವ ಸಹೋದರಿ ನನ್ನನ್ನು ಕರೆದುಕೊಂಡು ಬಂದರು ಎಂದು ಹೇಳಿದರು. ಆಗ ಆ ಸಹೋದರಿಯ ಬಳಿ ಹೇಳಿದಂಥ ಒಂದೇ ಒಂದು ಮಾತು, ಯೇಸುವಿನ ಮೇಲೆ ನಂಬಿಕೆ ಇಡಲು. ಆಗ ದೇವರು ಆ ಸಹೋದರಿಯ ಬಳಿ ಹೇಳುವಂತ ಹೇಳಿದ ಮಾತು, ದೇವರನ್ನು ಮಾತ್ರ ನಂಬಿರಿ, ಯೇಸುವನ್ನು ನಂಬುವವರಿಗೆ ಖಂಡಿತವಾಗಿ ಒಂದು ಮಗುವನ್ನು ಕೊಡುತ್ತಾರೆ, ಯೇಸುವೇ ಕೃಪೆಯನ್ನು ತೋರಿಸಿ ನಾನು ನಿಮ್ಮನ್ನು ನಂಬಿ ಬಂದಿದ್ದೇನೆ ಎಂದು ಹೇಳಿರಿ, ನಾನು ವಿಶ್ವಾಸಿಸುತ್ತೇನೆ ಅದ್ಭುತ ಮಾಡಲು, ಮಗುವನ್ನು ಕೊಡಲು ನಿಮಗೆ ಸಾಧ್ಯ, ಎಷ್ಟೋ ಲಕ್ಷ ಖರ್ಚು ಮಾಡಿ ಟ್ರೀಟ್ಮೆಂಟ್ ಮಾಡಿಸಿದೆ, ಹಣದಿಂದ ಮನುಷ್ಯನಿಂದ ಕೊಡಲಾಗದ ಆಶೀರ್ವಾದವನ್ನು ನೀವು ಕೊಡಲು ಸಾಧ್ಯ, ನೀವು ಖಂಡಿತವಾಗಿ ಕೊಡಬೇಕು, ನಾನು ನಿಮಗೆ ಸಾಕ್ಷಿಯಾಗಿ ಜೀವಿಸುತ್ತೇನೆ, ನನ್ನ ಮಗುವನ್ನು ನಿಮಗಾಗಿ ಬೆಳೆಸುತ್ತೇನೆ ಎಂದು ಅರಿಕೆ ಮಾಡಿ ಪ್ರಾರ್ಥಿಸಿರಿ, ಕರ್ತನು ಕೊಟ್ಟ ಆಲೋಚನೆಯನ್ನು ಹೇಳಿ ಕಳಿಸಿದೆ. ನಂತರ ಆ ಸಹೋದರಿ ಓದರು, ಅವರು ಹೇಳಿದರು, ನಾನು ಸತ್ಯವೇದವನ್ನು ಓದಲಿಲ್ಲ, ಪ್ರಾರ್ಥಿಸಲು ಗೊತ್ತಿಲ್ಲ ಎಂದರು, ನಾನು ಹೇಳಿದೆ ಏಸಪ್ಪ ಎಂದು ಕರೆಯಿರಿ, ನನಗೆ ಸಹಾಯ ಮಾಡಿ, ಕೃಪೆ ಮಾಡಿ, ಗರ್ಭಫಲವನ್ನು ಕೊಡಿ ಎಂದು ಈ ಒಂದನ್ನು ಮಾತ್ರ ಹೇಳು ಎಂದು ಹೇಳಿದೆ. ಯೇಸುವಿನ ಕೃಪೆ ನೋಡಿರಿ,
ಅವರು ಒಂದೊಂದು ಸಮಯದಲ್ಲೂ ಹೇಳಿದರು, ಮಲಗಿದರು, ಕೂತುಕೊಂಡರು, ಅಡಿಗೆ ಮಾಡಿದರು, ಏನೇ ಮಾಡಿದರು, ಯೇಸುವೆ ನನ್ನ ಮೇಲೆ ಮನಮರಿಗೆ, ಯೇಸುವೆ ಕೃಪೆ ತೋರಿಸಿ, ಈ ಕೊರತೆಯನ್ನು ನೀಗಿಸಲು ನಿಮ್ಮಿಂದ ಮಾತ್ರ ಸಾಧ್ಯ, ನಾನು ನಿಮ್ಮನ್ನೇ ವಿಶ್ವಾಸಿಸಿದ್ದೇನೆ, ನಿಮ್ಮನ್ನೇ ನಂಬಿದ್ದೇನೆ ಎಂದು ಒಂದು ಚಿಕ್ಕ ಮಗುವಿನ ಹಾಗೆ ಒಂದು ತಂದೆಯ ಬಳಿ ಮಾತನಾಡುವ ಹಾಗೆ ಮಾತಾಡಿದ್ದಾರೆ. ದೇವರ ಕೃಪೆಯಿಂದ ನೋಡಿರಿ, ಎರಡನೇ ತಿಂಗಳಲ್ಲಿ ಗರ್ಭವು ತೆರೆಯುವಂತೆ ಕರ್ತನು ಕೃಪೆಯನ್ನು ಕೊಟ್ಟು ಒಂದು ಸುಂದರವಾದ ಹೆಣ್ಣು ಮಗುವನ್ನು ಕೊಟ್ಟರು. ಈಗ ದೇವರು ಆ ಕುಟುಂಬವನ್ನು, ಆ ಸಹೋದರಿಯನ್ನು ಆಶೀರ್ವಾದವಾಗಿ ಇಟ್ಟಿದ್ದಾರೆ. ಅವರು ಈಗ 17 ವರ್ಷ ವಾಯಿತಲ್ಲಮ್ಮ, ಈಗ ಯೇಸುವನ್ನು ಕರಿ ಎಂದು ಹೇಳುತ್ತೀರಲ್ಲ, ಅದು ಆಗುತ್ತದೆ ಎಂದು ಅವರು ಕೇಳಲಿಲ್ಲ. ಸಾಯಬೇಕಾ ಬದುಕಬೇಕಾ ಎಂಬ ಪರಿಸ್ಥಿತಿಯಲ್ಲಿ ಬಂದರು. ದೇವರನ್ನು ಅರಿಯದಂಥ ಸಹೋದರಿಯೇ, ಆದರೆ ಆ ಸಹೋದರಿ, ದೇವರೇ ನಾನು ನಿಮ್ಮನ್ನು ನಂಬುತ್ತೇನೆ, ನೀವು ನನಗೆ ಗರ್ಭಫಲ ಕೊಡಲು ಸಾಧ್ಯ ಎಂದು ಯೇಸುವನ್ನು ಅರಿತುಕೊಂಡರು, ಯೇಸುವನ್ನು ವಿಶ್ವಾಸಿಸಿದರು. ದೇವರ ನಾಮ ಮಹಿಮೆ ಹೊಂದುವಂತೆ ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ ಎಂಬ ವಾಕ್ಯದ ಪ್ರಕಾರ ಕರ್ತನ ಮಹಿಮೆಯಾದ ಸಾಕ್ಷಿಯನ್ನು ಗ್ರಾಮದಲ್ಲಿ ನೋಡಿರಿ. ಮನಪಡೆ ವೀಡಿ ಎಂಬ ಗ್ರಾಮದಲ್ಲಿ ಆ ಸಹೋದರಿಯ ಕುಟುಂಬವನ್ನು ಒಂದು ಬಲವಾದ ಸಾಕ್ಷಿಯಾಗಿ ನಿಲ್ಲಿಸಿ ಆ ಸಹೋದರಿಯ ಸಾಕ್ಷಿಯಿಂದ ಅನೇಕರು ದೇವರನ್ನು ಅರಿತುಕೊಂಡಿದ್ದಾರೆ. ಈ ಸಹೋದರಿ ಮೂಲಕ ದೇವರ ರಕ್ಷಣೆ ಹೊಂದಿದ್ದಾರೆ. ಇಂದು ಈ ಕಾರ್ಯಕ್ರಮ ನೋಡುತ್ತಿರುವ ನನ್ನ ಪ್ರೀತಿಯ ಸಹೋದರಿ, ದೇವರ ಮೇಲೆ ಇಟ್ಟಿರುವ ನಂಬಿಕೆಯು ಕೊರತೆ ಆಗದಂತೆ ನೋಡಿಕೊಳ್ಳಿರಿ, ನಂಬಿಕೆಯನ್ನಿಡಿರಿ. ಅನೇಕ ವರ್ಷಗಳಾದರೂ, ಕಾಲಗಳು ಕಳೆದು ಹೋದರೂ, ವೈದ್ಯರಿಂದ ಕೈ ಬಿಡಲ್ಪಟ್ಟರೂ ದೇವರನ್ನು ನಂಬಿರಿ, ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ, ಗರ್ಭಫಲವನ್ನು ಕೊಟ್ಟು ನಿಮ್ಮನ್ನು ಗುಣಪಡಿಸುತ್ತಾರೆ. ಯಾವ ಸ್ಥಳದಲ್ಲಿ ನೀವು ಅಶಭಂಗ ಪಟ್ಟಿರೋ ಅದೇ ಸ್ಥಳದಲ್ಲಿ ನೀವು ತಲೆ ಎತ್ತುವಂತೆ ಮಾಡುತ್ತಾರೆ. ನಿಮ್ಮ ಅವಮಾನವು ನೀಗಿ ಎರಡರಷ್ಟು ಮಾನ ಬರುತ್ತದೆ. ಆ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತೆ ನಾವೆಲ್ಲರೂ ಪ್ರಾರ್ಥಿಸೋಣವಾ? ಪ್ರಾರ್ಥಿಸೋಣ. ಅಪ್ಪ, ನಿಮಗೆ ಸ್ತೋತ್ರ ಮಾಡುತ್ತೇನೆ, ನಿಮ್ಮನ್ನು ಸ್ತುತಿಸುತ್ತೇನೆ, ಸ್ತುತಿಸುತ್ತೇನಪ್ಪ. ಹೃದಯ ಆಳದಿಂದ ಅಪ್ಪ ನಿಮ್ಮನ್ನು ಸ್ತುತಿಸಿ ಸ್ತೋತರಿಸುತ್ತೇವೆ. ಈ ದಿನದಲ್ಲಿ ಅಪ್ಪ, ಮಕ್ಕಳಿಲ್ಲವಲ್ಲ, ನನ್ನ ಗರ್ಭ ಆಶ್ವಾದಿಸಲಿಲ್ಲವಲ್ಲ ಎಂದು ವೇದನೆಯಿಂದ ಅಪ್ಪ, ನಿಂದನೆಯಿಂದ ಅಪ್ಪ, ಪರಿಯಾಸದಿಂದ ದೇವರೇ, ಅಪ್ಪ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುತ್ತಿರುವ ಒಬ್ಬೊಬ್ಬರನ್ನು ನಿಮ್ಮ ಹಸ್ತದಲ್ಲಿ ಒಪ್ಪಿಸುತ್ತೇನೆ ಅಪ್ಪ. ಥ್ಯಾಂಕ್ ಯು ಲಾರ್ಡ್, ನಿಮಗೆ ವಂದನೆ. ಗರ್ಭವನ್ನು ಆಶ್ವಾದಿಸುವ ದೇವರು, ಪುತ್ರ ಸಂತಾನವು ಯಹೋವನಿಂದ ಬಂದ ಸ್ವಾಸವೇ ಎಂಬ ವಾಕ್ಯದ ಪ್ರಕಾರ ಅಪ್ಪ ನೀವು ಕೃಪೆಯಾಗಿ ಬಂದು ಗರ್ಭವನ್ನು ಆಶ್ವಾದಿಸಬೇಕಾಗಿ ಪ್ರಾರ್ಥಿಸುತ್ತೇನಪ್ಪ. ಪ್ರಾರ್ಥಿಸುತ್ತಿರುವ ಇದೇ ಸಮಯದಲ್ಲಿ ದೇವರೇ, ಗರ್ಭದಲ್ಲಿ ನಿನ್ನ ಮಹಿಮೆ ಇಳಿಯಲಿ ದೇವರೇ. ಗರ್ಭ ಧರಿಸಲು ಬಿಡದ ಹಾಗೆ ತಡೆ ಮಾಡುತ್ತಿರುವಂತ ಎಲ್ಲ ದುಷ್ಟ ಸೈತಾನನ ಕ್ರಿಯೆಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ ದೇವರೇ. ಒಂದು ಅದ್ಭುತ ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಅಪ್ಪ ನಿಮ್ಮ ದಯೆಯನ್ನು, ಕೃಪೆಯನ್ನು ತೋರಿಸಿ ದೇವರೇ. ಅಪ್ಪ ಅವರ ಕಣ್ಣೀರನ್ನು ಒರೆಸಿ ಅವರು ಸಂತೋಷಿಸುವಂತೆ ಮಾಡಿ ದೇವರೇ. ಮಕ್ಕಳ ಭಾಗ್ಯವನ್ನು ಕೊಟ್ಟು ನೀವು ಆಶೀರ್ವದಿಸಿ ದೇವರೇ. ಅವರು ತಲೆ ಎತ್ತುವಂತೆ ಮಾಡಿ ದೇವರೇ. ಅವಮಾನ ಪಟ್ಟು ಹೋಗಿಬಿಟ್ಟೆನೆ ಎಂದು ದುಃಖದಲ್ಲಿರುವ ಸ್ತ್ರೀಯರಿಗೆ ಅವಮಾನದ ಬದಲು ಎರಡರಷ್ಟು ಮಾನವನ್ನು ಕೊಡುವೆನೆಂದು ಹೇಳಿದ ದೇವರು, ಆಶೀರ್ವಾದ ಕೊಡಪ್ಪ, ಆಶೀರ್ವದಿಸಿರಿ ದೇವರೇ. ಸಾಕ್ಷಿಗಳನ್ನು ನೀವು ಎಬ್ಬಿಸಿರಿ ದೇವರೇ. ನಿಮ್ಮ ನಾಮದ ಮಹಿಮೆಗಾಗಿ ಅರಿಕೆಯಾಗಿ ಪ್ರಾರ್ಥಿಸುತ್ತಾರೆ. ನಾನು ಸಾಕ್ಷಿಯಾಗಿ ಇರುತ್ತೇನೆ ಎಂದು ಅರಿಕೆಯಿಂದ ಪ್ರಾರ್ಥಿಸುತ್ತಿದ್ದಾರಪ್ಪ. ಆ ಅರಿಕೆಯ ಪ್ರಾರ್ಥನೆಯನ್ನು ನೀವು ದೃಷ್ಟಿಸಿ ನೋಡಿಯಪ್ಪ. ನೀವು ಹಾಗೆ ಸಾಕ್ಷಿಯಾಗಿ ನಿಲ್ಲಿಸುವಂತೆ ಪ್ರಾರ್ಥಿಸುತ್ತೇನಪ್ಪ. ನೀವು ಅದೇ ರೀತಿ ಮಾಡುವುದಕ್ಕಾಗಿ ಸ್ತೋತ್ರ ದೇವರೇ. ನಿಮ್ಮ ನಾಮ ಒಂದೇ ಮಹಿಮೆ ಹೊಂದಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆಯೇ, ಆಮೆನ್. ವೀಕ್ಷಕರೇ, ಈ ದಿನದ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿತ್ತೆಂದು ನಾವು ನಂಬುತ್ತೇವೆ. ನೀವು ಹೊಂದಿದ ಮೇಲುಗಳನ್ನು, ಆಶೀರ್ವಾದಗಳನ್ನು ನಮಗೆ ತಿಳಿಸಲು ಮರೆಯಬೇಡಿ. ನಿಮ್ಮ ಪ್ರಾರ್ಥನಾ ಮನವಿಗಳು ಏನೇ ಆಗಿದ್ದರೂ ಅದನ್ನು ನಮಗೆ ತಿಳಿಯಪಡಿಸಿ. ನಿಮಗಾಗಿ ಪ್ರಾರ್ಥಿಸಿ ಆಲೋಚನೆ ಕೊಡಲು ಸಹೋದರ ಮೋಹನ್ ಸಿ ಲಾಜರಸ್ ಮತ್ತು ದೇವಸೇವಕರು ಸಿದ್ಧರಾಗಿದ್ದಾರೆ. ಹಾಗೆ ಶನಿವಾರ ಮತ್ತು ಭಾನುವಾರ ದೂರದರ್ಶನ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಸಾರವಾಗುವ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮವನ್ನು ನೋಡಲು ಮರೆಯಬೇಡಿ. ಪುನಃ ಮುಂದಿನ ವಾರ ಇದೇ ಸಮಯದಲ್ಲಿ ಇದೇ ಕಾರ್ಯಕ್ರಮದಲ್ಲಿ ಸಂಧಿಸೋಣ. ಅದುವರೆಗೂ ದೇವರ ಕೃಪೆ ನಿಮ್ಮೊಂದಿಗಿರಲಿ. Thoothukudi district 628211. Our phone number 0803545 4545. God bless you.